ನಾನೊಬ್ಬ ಕಳ್ಳ, ಕದಿಮ, ಮೋಸಗಾರ, ಆಶ್ರಯ, ಮಾದಕ ವಸ್ತುಗಳ ಮಾರಾಟಗಾರ. ನಿನಗೆ ಚೆನ್ನಾಗೇ ಗೊತ್ತಿದ್ದೀನಿ, ಚೆನ್ನಾಗೇ ಗೊತ್ತಿದ್ದೀನಿ. ನೋಡು, ಸತ್ಯವನ್ನು ಅರಿಯದೆ ನನ್ನ ಅಣ್ಣನ ಮಾತು ಕೇಳಿ ತಪ್ಪು ಮಾಡಿಬಿಟ್ಟೆ ಕಣೋ, ತಪ್ಪು ಮಾಡಿಬಿಟ್ಟೆ. ಚೆನ್ನಾಗಿರ್ತೀಯ ಚಳ್ಳಪ್ಪಿ, ನಾವು ವಿಷ ಕೊಡ್ಬಿಟ್ಟಲ್ಲ. ಇನ್ನು ಒಂದು ಜನ್ಮ ಅಂತಿದ್ರೆ ಖಂಡಿತವಾಗ್ಲು ಸತ್ಯನಾಗಿ ಬದುಕಿರ್ತೇನೆ. ನಾನು ಮಾಡಿದ್ದು ತಪ್ಪ, ನನಗೆ ಈಗ ಗೊತ್ತಾಯ್ತು. ಹೌದು, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರೆ. ಮುಂದೆ ನೀವು ಮಾಡಿದ ಒಂದೇ ಒಂದು ತಪ್ಪಿಗಾಗಿ ನನ್ನಿಂದ ತಪ್ಪಾಯ್ತು. ದಯವಿಟ್ಟು ನನ್ನ ಕ್ಷಮಿಸ್ಬೇಡ.
ನ್ಯಾಯವಾಗಿ ನಮ್ಮಿಂದ ಪ್ರೀತಿನ ಕೊನೆ ತೆಗೆದುಕೊಂಡ್ಬಿಟ್ಟಿಯಲ್ಲೋ ನಿನ್ನ ಪಾಪಿನ ನಾನ್ ಕ್ಷಮಿಸ್ಬೇಕಾ? ಖಂಡಿತ ಇಲ್ಲ, ಖಂಡಿತ ಇಲ್ಲ. ಇದು ಹೊರಟೋಗಲ್ಲ. ಒಂದು ಕ್ಷಣ ನನ್ನ ಕಣ್ಣಲ್ಲಿ ಬೇಡ. ಹೊರಟೋಗ. ಯಾಕಮ್ಮ ಯಾಕಮ್ಮ ತಂಗಿ ಪದೇ ಪದೇ ನಿನ್ನ ಮಾತುಗಳಿಂದ ಹೀಯಾಳಿಸಿ ಮಾತಿನ ಬಾಣದಿಂದ ನನ್ನ ಮನಸ್ಸಲ್ಲಿ ಕೊಲ್ತಾ ಇದ್ದೆ. ಹೌದಮ್ಮ, ಹೌದು, ನಾನು ಮಾಡಿದ್ರು ತಪ್ಪೆ. ಆ ಮಾಯನ ಮೋಸದ ಪ್ರೀತಿಗೆ ನಾನು ಮರಳಾಗಿ ಹೋದೆ. ಆದ್ರೆ ಒಂದೇ ಒಂದ್ಸಲ ನನ್ನನ್ನ ಕ್ಷಮಿಸಿದ್ದೀನಿ ಅಂತ ಹೇಳಮ್ಮ. ನನ್ನ ಅಮ್ಮನಿಗೆ ಸಾವಿಗೆ ಕಾರಣವಾದ ನಿನ್ನನ್ನ ನಾನ್ ಕ್ಷಮಿಸ್ಬೇಕಾ? ನಾನ್ ಕ್ಷಮಿಸ್ಬೇಕೇನೋ? ಸಾಧ್ಯ ಇಲ್ಲ. ಅದು ನನ್ನ ಪ್ರೀತಿಗೆ ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಯಾರ್ ಭಗವಂತ? ಯಾಕೆ ಮಲಗಿದ್ದಾರೆ? ಯಾಕೆ ಮಲಗಿದ್ದಾರೆ ಅದ್ಕೆ? ನಾನು ಬರೋದಕ್ಕಿಂತ ಮುಂಚೆನೆ ವಿಷ ತಗೊಂಡ್ಬಿಟ್ಟು ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಯಾಕೆ ಅರ್ಥ ಇದೆಯೋ? ಯಾಕೆ ಅರ್ಥ ಇದೆಯಾ? ಇಲ್ಲ, ನಾನು ಈ ತಪ್ಪು ಮಾಡಿಲ್ಲ ರಾಜೀವ. ನನ್ನ ನಂಬು. ಈಗಂತೂ ಏನು ಪ್ರಯೋಜನ ಇಲ್ಲ. ನೀನು ಮಾಡಿದ ತಪ್ಪಿನಿಂದ ಇವರನ್ನು ನೀನು ಜೀವಂತವಾಗಿರುವಾಗಲೂ ನೆಮ್ಮದಿಯಾಗಿ ಬಿಡ್ಲಿಲ್ಲ. ನೀನು ಮಾಡಿದ ತಪ್ಪಿಗೆ ಇಷ್ಟೆಲ್ಲ ರಾಜಂತ ನಡೆದೋಗಿಯೋ? ದಯವಿಟ್ಟು ನನ್ನ ಕ್ಷಮಿಸು. ಕೈ ಬಿಟ್ರೆ ನನ್ ಸತ್ತು ಬಿಡ್ತೀನಿ ಕಣೆ ಅಂತ ಅದನ್ನ ಮೋಸ ಮಾಡಿಬಿಟ್ಟಿದ್ದೀನಿ. ಪಾಪಿ ಮಾತು ಯಾಕೆ ಮಾಡ್ತಾ ಇದ್ದೀರಾ? ನನ್ನ ಅಮ್ಮ ಎಲ್ಲೂ ಹೋಗಿಲ್ಲ, ಅವ್ನು ಬರೀತಿದ್ದಾನೆ. ಅಮರ್ ಅಮರ್ ನೋಡಿ, ನನ್ನ ಅಮ್ಮ ಬರೀತಾ ಇದ್ದಾರೆ.
ಅಂತೂ ಈ ನನ್ನ ಅಣ್ಣನಿಗೆ ಕ್ಷಮಿಸದೆ ಬಹುದೂರ ನನ್ನನ್ನು ಬಿಟ್ಟು ದೂರ ಹೋದೆ ರಾಜೀವ. ನೀನಾದ್ರೂ ನನ್ನನ್ನು ಕ್ಷಮಿಸೋ, ನೀನಾದ್ರೂ ನನ್ನನ್ನು ಕ್ಷಮಿಸೋ ರಾಜೀವ. ನನ್ನ ತಂಗಿ ಮುತ್ತೈದೆ ಆಗಿ ಬಾಳುವುದನ್ನ ನಾನು ನೋಡ್ಲಿಕ್ಕೆ ಆಗ್ಲಿಲ್ಲ. ಅದಕ್ಕೆ ಈ ತಾಳಿಯನ್ನ ನಾನು ಮಾಯಾಳಿಗೆ ಕಟ್ಟಬೇಕು ಅಂತ ತಂದಿದ್ದೆ. ಆದ್ರೆ ಅವಳು ಕೈ ಜಾರಿ ಹೋದ್ಲು. ರಾಜೀವ, ನಿನಗೆ ಒಪ್ಪಿಗೆ ಇದ್ರೆ ಈ ಲೋಕ ತ್ಯಜಿಸಿದ ಈ ಪ್ರೇಮಿಗಳಿಗೆ ಮತ್ತೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಆ ಅಮರನ ಕೈಯಿಂದ ನನ್ನ ತಂಗಿಯ ಕೋರಿಕೆ ತಾಳಿ ಕಟ್ಟಿಸೋಣಗಳು. ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಕೊಡು ರಾಜೀವ.